ನಮಸ್ಕಾರ, ಸಂದೀಪ್ ಕುಮಾರ್ ಹಿರೇಮಠ್. ಜೀವನದಲ್ಲಿ ನೋಡ್ರಿ, ದುಡ್ಡು ದುಡಿದಲೇ ಇದ್ದರೂ ದುಡ್ಡು ಬರುತ್ತೆ, ದುಡಿಲಿಲ್ಲ ಅಂದರೂ ದುಡ್ಡು ಮಾಡ್ಬೋದು. ದೇವಸ್ಥಾನಕ್ಕೆ ಹೋದರೂ ದುಡ್ಡು, ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೂ ದುಡ್ಡು. ಅಥವಾ ಜಸ್ಟು ದೇವರ ಒಂದು ನಾಮಸ್ಮರಣೆ ಮಾಡಿದರೆ ಸಾಕು, ದುಡ್ಡು ಬರುತ್ತೆ. ಇಲ್ಲಿ ಹಂಗನ್ಕೊಂಡು ಏನು ಮನೆಗೆ ಕೂತ್ಕೊಂಡು ಸೋಂಬೇರಿಗಳ ಥರ ಮನೆಗೆ ಕೂತ್ಕೊಂಡ್ರೆ ದುಡ್ಡು ಬರಲ್ಲ. ಶ್ರಮ ಪಡಲೇಬೇಕು, ನಾವು ಕೆಲಸ ಮಾಡಲೇಬೇಕು, ಉದ್ಯೋಗ ಮಾಡಲೇಬೇಕು, ವ್ಯಾಪಾರ ಬಿಸ್ನೆಸ್ಸು ಮಾಡಲೇಬೇಕು. ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದನೋ, ಅಥವಾ ಹೆಂಡತಿ ಕಡೆಯಿಂದನೋ, ಅಥವಾ ಗಂಡನ ಕಡೆಯಿಂದನೋ, ಅಥವಾ ಲಾಟ್ರಿ ಹೊಡಿಬೋದು, ಅಥವಾ ನಿಧಿ ಸಿಗ್ಬೋದು, ಅಥವಾ ಯಾವುದಾದ್ರೂ ಮುಖಾಂತರ ಆಗಲಿ ಭಗವಂತ ಒಂದು ದುಡ್ಡು ಕೊಟ್ಟೆ ಕೊಡ್ತಾನೆ. ಫ್ರೆಂಡ್ಸ್ಗಳಿಂದನೋ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಂದನೋ, ಯಾವುದೋ ಮುಖಾಂತರ ದುಡ್ಡು ಬರಬೇಕಪ್ಪ ಅಂತಂದರೆ ನೋಡಿ, ಜಾತಕದಲ್ಲಿ ಅದರಲ್ಲೂ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರಬೇಕು. ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಮಾತ್ರ ನಮಗೆ ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳಾಗುತ್ತೆ, ಶ್ರೀಮಂತರಾಗ್ತೀವಿ. ನಮಸ್ಕಾರ.